Hello everyone. In previous class we discussed component of ER diagram, in which we discussed entity, weak entity, attribute, key attribute and composite attribute. These are some basic components of ER diagram. Today we are going to be continuing with that. We are going to be discussing relationship. What do you mean by relationship? What is the notation is used to denote a relationship? We're going to be discussed in today class. Now previous class olaga components of ER diagram discuss madavidvi. Components of ER diagram olaga navu yavyav different component ni use maadi ER diagram draw martivu annodu discuss madakottidvi. Adar olaga entity andre enu, entity draw madakke use maartakkanta notation, weak attribute, weak entity denote maadu notation, attribute, key attribute, composite attribute, ivana navu previous class olaga discuss maadidvi. Ivattina class olaga adara continuation part aagi relationship andre enu, relationship na denote madaka use maartakkanta notation enu, matta types of relationship na discuss maadunadda. Relationship which describe a relation between entities means if you want to establish a relationship between two entity, that relationship is going to be described with help of relationship operations. To denote this relationship operations, we are going to be using diamond symbol. We are using diamond symbol to denote a relationship. Now ee yavda erdu entity nada baraka ond relationship na describe madbeku andaga matra avukarna navu instance na access madak sadhyagutta. Now ಯಾವುದೇ ಎರಡು ಎಂಟಿಟಿನ ಬರ್ತ ರಿಲೇಷನ್ಶಿಪ್ಪನ್ನು ಅಥವಾ ರಿಲೇಷನ್ಸನ್ನು ಎಸ್ಟಾಬ್ಲಿಷ್ ಮಾಡಿದ್ರೆ ಅದು ರಿಲೇಷನ್ಶಿಪ್ ಆಗುತ್ತೆ. ಈ ರಿಲೇಷನ್ಸನ್ನು ನಾವು ಡಿಸ್ಕ್ರೈಬ್ ಮಾಡೋಕ್ಕೆ ಡೈಮಂಡ್ ಶೇಪ್ ನೊಟೇಷನ್ಸನ್ನು ಅಥವಾ ಡೈಮಂಡ್ ಶೇಪ್ ಡೈಗ್ರಾಮನ್ನು ಯೂಸ್ ಮಾಡ್ತೀವಿ. ಈ ದೀಸ್ ರಿಲೇಷನ್ಶಿಪ್ ಆರ್ ಗೋನ್ ಟು ಬಿ ಕ್ಲಾಸಿಫೈಡ್ ಇನ್ ಟು 3 ಡಿಫ್ರೆಂಟ್ ಟೈಪ್ಸ್. ದೋಸ್ ಆರ್ ಬೈನರಿ ರಿಲೇಷನ್ಶಿಪ್, ರಿಕರ್ಸಿವ್ ರಿಲೇಷನ್ಶಿಪ್, ಟರ್ನರಿ ರಿಲೇಷನ್ಶಿಪ್. ಮೀನ್ಸ್ ಬೇಸ್ಡ್ ಆನ್ how many entities are taking a participation of establishing a relationship, based on this we are going to be classifying these different types of relationship. Those are binary, recursive and ternary. Now iga types of relationship discuss madagutivi. ee types of relationship na navu heng classify madagutivi pandra namage ಎಷ್ಟು ನಂಬರ್ ಆಫ್ ಎಂಟಿಟಿ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡೋದ್ರಾಗ ಪಾರ್ಟಿಸಿಪೇಟ್ ಮಾಡಾಗತ್ತವು ಅನ್ನೋದ್ರ ಬೇಸಸ್ ಮ್ಯಾಗ ನಾವು ಈ ರಿಲೇಷನ್ಶಿಪ್ಪನ್ನು ಕ್ಲಾಸಿಫೈ ಮಾಡಾಗುತ್ತೀವಿ. ಇವನ್ನ ಒನ್ ಬೈ ಒನ್ ಡಿಸ್ಕಸ್ ಮಾಡೋಣ. ಫಸ್ಟ್ ಒನ್ ಈಸ್ ಬೈನರಿ ರಿಲೇಷನ್ಶಿಪ್. ಬೈನರಿ ರಿಲೇಷನ್ಶಿಪ್ ಮೀನ್ಸ್ ದ ರಿಲೇಷನ್ಶಿಪ್ ವಿಚ್ ಇಸ್ ಗೋನ್ ಬಿ ಎಸ್ಟಾಬ್ಲಿಷ್ಡ್ ಎಕ್ಸಾಕ್ಟ್ಲಿ ಅಮಂಗ್ ಟೂ ಎಂಟಿಟೀಸ್. ಸಚ್ ರಿಲೇಷನ್ಶಿಪ್ ಆರ್ ಕಾಲ್ಡ್ ಎಸ್ ಅ ಬೈನರಿ ರಿಲೇಷನ್ಶಿಪ್. ಆ್ಯಂಡ್ ದೀಸ್ ಬೈನರಿ ರಿಲೇಷನ್ಶಿಪ್ ಆರ್ ಕ್ಲಾಸಿಫೈಡ್ ಆರ್ ಡಿವೈಡೆಡ್ ಇನ್ ಟು 3 more different types. Those are one to one relationship, one to many relationship and many to many relationship. Now we discuss madagatiddu binary relationship. Binary relationship antandra yavude erdu entity nadabarka exact erdu entity nadabarka navu relationship anna establish madidra adanna binary relationship ant karitara. Ee binary relationship anna nam moore type ay classify madabodu. Adu one to one, one to many, many to many relationship. Hangandre one to one relationship andre enu discuss madanantha. One to one relationship which describe the single instance of an one entity is related to single instance of an other entity. Such a relationship are called as a one to one relationship. One to one relationship antandre namage yavade erdu entity nu barka aa entity du one instance mattond entity du mattond instance jothi ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡ್ತಪ್ಪ ಅಂದ್ರೆ ಅಂಥವಕ್ಕೆ ನಾವು ಒನ್ ಟು ಒನ್ ರಿಲೇಷನ್ಶಿಪ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಈ ಡೈಗ್ರಾಮೆಟಿಕ್ ನೋಟೇಷನ್ ಒಳಗೆ ಸ್ಟೂಡೆಂಟ್ ಕೋರ್ಸ್ ಅನ್ನೋ ಎರಡು ಎಂಟಿಟಿ ಅದಾವು, ಅವಕ್ಕೂ ಎರಡೂ ನಡಬರ್ಕ ನಾ ಎನ್ರೋಲ್ ಅನ್ನೋದೊಂದು ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡೀನಿ. ಹಂಗಂದ್ರೆ ಒನ್ ಸ್ಟೂಡೆಂಟ್ ಕ್ಯಾನ್ ಎನ್ರೋಲ್ ಟು ಅ ಒನ್ ಕೋರ್ಸ್. ಮೀನ್ಸ್ ಇನ್ ದಿಸ್ ಐ ಆಮ್ ಗೋಯಿಂಗ್ ಟು ಬಿ ಡಿಸ್ಕ್ರೈಬಿಂಗ್ ಅ ರಿಲೇಷನ್ಶಿಪ್ ಈಸ್ ಕಾಲ್ಡ್ ಎಸ್ ಅ ಎನ್ರೋಲ್ಮೆಂಟ್ ಫೇಲ್. ಒನ್ ಸ್ಟೂಡೆಂಟ್ is allowed to enroll to a one course, means one to one, one instance of an one entity is related to one instance of an other entity. Such relationship are called as a one to one relationship. Andra illi student nalli irthakkanta one instance
ಕೋರ್ಸ್ನಲ್ಲಿ ಇರ್ತಕ್ಕಂಥ ಒಂದು ಇನ್ಸಿಡೆಂಟ್ ಜೊತೆ ಮಾತ್ರ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅಂಥ ರಿಲೇಷನ್ಶಿಪ್ಪನ್ನು ನಾವು ಒನ್ ಟು ಒನ್ ರಿಲೇಷನ್ಶಿಪ್ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ಈಸ್ ಒನ್ ಟು ಮೆನಿ ರಿಲೇಷನ್ಶಿಪ್. ಇನ್ ಒನ್ ಟು ಮೆನಿ ರಿಲೇಷನ್ಶಿಪ್ ಸಿಂಗಲ್ ಇನ್ಸ್ಟೆನ್ಸ್ ಆಫ್ ಎನ್ ಒನ್ ಎಂಟಿಟಿ ಈಸ್ ರಿಲೇಟೆಡ್ ಟು ಮಲ್ಟಿಪಲ್ ಇನ್ಸ್ಟೆನ್ಸ್ ಆಫ್ ಎನ್ ಅದರ್ ಎಂಟಿಟಿ. ಸಚ್ ರಿಲೇಷನ್ಶಿಪ್ ಆರ್ ಕಾಲ್ಡ್ ಎಸ್ ಎನ್ ಒನ್ ಟು ಮೆನಿ ರಿಲೇಷನ್ಶಿಪ್. ಈಗ ನಾವು ಡಿಸ್ಕಸ್ ಮಾಡಾಗುತ್ತಿದ್ದು ಒನ್ ಟು ಮೆನಿ ರಿಲೇಷನ್ಶಿಪ್. ಒನ್ ಟು ಮೆನಿ ರಿಲೇಷನ್ಶಿಪ್ ಅಪ್ಪ ಅಂದ್ರೆ ಒಂದು ಇನ್ಸ್ಟೆನ್ಸ್ ಆಫ್ ಎನ್ ಒನ್ ಎಂಟಿಟಿ ಮಲ್ಟಿಪಲ್ ಇನ್ಸ್ಟೆನ್ಸ್ ಆಫ್ ಎನ್ ಅದರ್ ಎಂಟಿಟಿ ಜೊತೆ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡ್ತಂದ್ರೆ ಅದನ್ನ ಒನ್ ಟು ಮೆನಿ ರಿಲೇಷನ್ಶಿಪ್ ಅಂತ ಕರಿತೀವಿ. ಒನ್ ಟು ಮೆನಿ ರಿಲೇಷನ್ಶಿಪ್ ಈ ಡೈಗ್ರಾಮಿಟಿಕ್ ಒಳಗೆ ನಾನು ಇಲ್ಲಿಯೂ ಕೂಡ ಎರಡು ಎಂಟಿಟಿ ತೊಗೊಂಡಿನಿ, ಒಂದು ಸ್ಟೂಡೆಂಟ್ ಇನ್ನೊಂದು ಕೋರ್ಸ್. ಇವು ಎರಡು ನೋಡ್ಬೇಕು ನಾನು ರಿಲೇಷನ್ ಎನ್ರೋಲ್ ಅನ್ನೋದು ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡಾಕತ್ತೀನಿ. ಇಲ್ಲಿ ನಾನು ಸಿಂಗಲ್ ಸ್ಟೂಡೆಂಟ್ ಆರ್ ಅಲೌಡ್ ಟು ಟೇಕ್ ಮಲ್ಟಿಪಲ್ ಕೋರ್ಸಸ್. ಸಿಂಗಲ್ ಸ್ಟೂಡೆಂಟ್ಸ್ ಆರ್ ಅಲೌಡ್ ಟು ಟೇಕ್ ಆರ್ ಎನ್ರೋಲ್ ಟು ಮಲ್ಟಿಪಲ್ ಕೋರ್ಸಸ್ ಮೀನ್ಸ್ ಒನ್ ಇನ್ಸ್ಟೆನ್ಸ್ ಆಫ್ ಎನ್ ಸ್ಟೂಡೆಂಟ್ ಆರ್ ಅಲೌಡ್ ಟು ಹ್ಯಾವ್ ಆರ್ ಅಲೌಡ್ ಟು ಎಸ್ಟಾಬ್ಲಿಷ್ ರಿಲೇಷನ್ಶಿಪ್ ಅಮಂಗ್ ಕೋರ್ಸ್ ಮಲ್ಟಿಪಲ್ ಇನ್ಸ್ಟೆನ್ಸ್ ಆಫ್ ಎನ್ ಕೋರ್ಸ್ ಎಂಟಿಟಿ. ಅಂದ್ರೆ ಸ್ಟೂಡೆಂಟ್ದು ಒಂದು ಇನ್ಸ್ಟೆನ್ಸು ಕೋರ್ಸದ ಮಲ್ಟಿಪಲ್ ಇನ್ಸ್ಟೆನ್ಸ್ ಜೊತೆ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡೋಕ್ಕೆ ಸಾಧ್ಯ ಐತಿ, ಪಾಸಿಬಲ್ ಐತಿ. ಇದನ್ನು ಒನ್ ಟು ಮೆನಿ ರಿಲೇಷನ್ಶಿಪ್ ಅಂತ ಕರೀತಾರೆ. ಅಂದರೆ ಯಾವುದೇ ಎರಡು ಎಂಟಿಟಿದು, ಒಂದು ಎಂಟಿಟಿದು ಸಿಂಗಲ್ ಇನ್ಸ್ಟೆನ್ಸು, ಇನ್ನೊಂದು ಎಂಟಿಟಿದು ಮಲ್ಟಿಪಲ್ ಇನ್ಸ್ಟೆನ್ಸ್ ಜೊತೆ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡ್ತಪ್ಪ ಅಂದರೆ ಅದನ್ನು ನಾವು ಒನ್ ಟು ಮೆನಿ ರಿಲೇಷನ್ಶಿಪ್ ಅಂತ ಕರಿತೀವಿ. ಇದನ್ನು ನಾವು ಹಿಂಗೂ ಡಿಫೈನ್ ಮಾಡ್ಬೋದು. ಟೀಚರ್ ಟೀಚಸ್ ಟು ಮೆನಿ ಸ್ಟೂಡೆಂಟ್ಸ್, ಒನ್ ಟೀಚರ್ ಟೀಚಸ್ ಟು ಮೆನಿ ಸ್ಟೂಡೆಂಟ್ಸ್, ಇದು ಕೂಡ ಒನ್ ಟು ಮೆನಿ ರಿಲೇಷನ್ಶಿಪ್ ಆಗುತ್ತೆ. ಅಂದ್ರೆ ಒಬ್ಬ ಪರ್ಟಿಕ್ಯುಲರ್ ಸೈಮಲ್ಟೇನಿಯಸ್ಲಿ ಮೋರ್ ದ್ಯಾನ್ ಒನ್ ಸ್ಟೂಡೆಂಟ್ಸ್ಗೆ ಟೀಚ್ ಮಾಡ್ಬೋದು. ಅಂದ್ರೆ ಒನ್ ಟು ಮೆನಿ, ಒನ್ ಟೀಚರ್ ಕ್ಯಾನ್ ಟೀಚ್ ಟು ಮೆನಿ ಸ್ಟೂಡೆಂಟ್ಸ್. ಇಟ್ ಈಸ್ ಎನ್ ಎಕ್ಸಾಂಪಲ್ ಫಾರ್ ಒನ್ ಟು ಮೆನಿ ರಿಲೇಷನ್ಶಿಪ್. ಅಂದ್ರೆ ಒಂದು ಇನ್ಸ್ಟೆನ್ಸ್ ಆಫ್ ಎನ್ ಒನ್ ಎಂಟಿಟಿ ರಿಲೇಟೆಡ್ ಟು ಮಲ್ಟಿಪಲ್ ಇನ್ಸ್ಟೆನ್ಸ್ ಆಫ್ ಎನ್ ಅದರ್ ಎಂಟಿಟಿ. ಇಂಥ ರಿಲೇಷನ್ಶಿಪ್ಪಿಗೆ ನಾವು ಒನ್ ಟು ಮೆನಿ ರಿಲೇಷನ್ಶಿಪ್ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ಈಸ್ ಮೆನಿ ಟು ಮೆನಿ ರಿಲೇಷನ್ಶಿಪ್. ಮೆನಿ ಟು ಮೆನಿ ರಿಲೇಷನ್ಶಿಪ್ ಮೀನ್ಸ್ ಇನ್ ವಿಚ್ ಮಲ್ಟಿಪಲ್ ಇನ್ಸ್ಟೆನ್ಸ್ ಆಫ್ ಎನ್ ಒನ್ ಎಂಟಿಟಿ ಆರ್ ರಿಲೇಟೆಡ್ ಟು ಮಲ್ಟಿಪಲ್ ಇನ್ಸ್ಟೆನ್ಸ್ ಆಫ್ ಎನ್ ಅದರ್ ಎಂಟಿಟಿ. ಸಚ್ ರಿಲೇಷನ್ಶಿಪ್ ಆರ್ ಕಾಲ್ಡ್ ಎಸ್ ಎನ್ ಮೆನಿ ಟು ಮೆನಿ ರಿಲೇಷನ್ಶಿಪ್ ಇನ್ ವಿಚ್ ಮಲ್ಟಿಪಲ್ ಇನ್ಸ್ಟೆನ್ಸ್ ಆಫ್ ಎನ್ ಪರ್ಟಿಕ್ಯುಲರ್ ಎಂಟಿಟಿ ಆರ್ ಅಲೌಡ್ ಟು ಆರ್ ಏಬಲ್ ಟು ಎಸ್ಟಾಬ್ಲಿಷ್ ಎ ರಿಲೇಷನ್ಶಿಪ್ ಅಮಂಗ್ ಮಲ್ಟಿಪಲ್ ಇನ್ಸ್ಟೆನ್ಸ್ ಆಫ್ ಎನ್ ಅದರ್ ಎಂಟಿಟಿ. ಮೆನಿ ಟು ಮೆನಿ ರಿಲೇಷನ್ಶಿಪ್ ಒಳಗೆ ಒಂದು ಎಂಟಿಟಿದ ಮಲ್ಟಿಪಲ್ ಇನ್ಸ್ಟೆನ್ಸು ಮತ್ತೊಂದು ಎಂಟಿಟಿದ ಮಲ್ಟಿಪಲ್ ಇನ್ಸ್ಟೆನ್ಸ್ ಜೊತೆ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡ್ತಾವೆ. ಅಂಥ ರಿಲೇಷನ್ಶಿಪ್ಗೆ ನಾವು ಮೆನಿ ಟು ಮೆನಿ ರಿಲೇಷನ್ಶಿಪ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಸ್ಟೂಡೆಂಟ್ ಎನ್ರೋಲ್ ಸ್ಟೂಡೆಂಟ್ ಮತ್ತು ಕೋರ್ಸನ್ನು ಎರಡು ಎಂಟಿಟಿ ತೊಗೊಂಡಿನಿ. ಎನ್ರೋಲ್ ಅನ್ನೋದೊಂದು ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡಾಕತ್ತೀನಿ. ಇಲ್ಲಿ ಮಲ್ಟಿಪಲ್ ಸ್ಟೂಡೆಂಟ್ಸ್ ಕ್ಯಾನ್ ಎನ್ರೋಲ್ ಟು ಅ ಮಲ್ಟಿಪಲ್ ಕೋರ್ಸ್ ಅನ್ನೋದೊಂದು ಎಕ್ಸಾಂಪಲ್ ಡಿಸ್ಕ್ರೈಬ್ ಮಾಡಾಕತ್ತೀನಿ. ಅದೇ ರೀತಿ ನಾನು ಇದನ್ನು ಇನ್ನೂ ಎಕ್ಸ್ಟೆಂಡ್ ಮಾಡಿ ಮಲ್ಟಿಪಲ್ ಟೀಚರ್ ಕ್ಯಾನ್ ಟೀಚ್ ಟು ಅ ಮಲ್ಟಿಪಲ್ ಸ್ಟೂಡೆಂಟ್ಸ್ ಮೀನ್ಸ್ ಇಫ್ ಯು ಆರ್ ಎನ್ರೋಲ್ ಟು ಅ ಪರ್ಟಿಕ್ಯುಲರ್ ಕೋರ್ಸ್ ಇನ್ ದ್ಯಾಟ್ ಮಲ್ಟಿಪಲ್ ಲೆಕ್ಚರರ್ಸ್ ಆರ್ ಮಲ್ಟಿಪಲ್ ಟೀಚರ್ಸ್ ಆರ್ ಟೀಚಿಂಗ್ ಅ ಡಿಫ್ರೆಂಟ್ ಸಬ್ಜೆಕ್ಟ್ಸ್ ವಿಚ್ ಡಿಸ್ಕ್ರೈಬ್ಸ್ ಮೆನಿ ಟು ಮೆನಿ ರಿಲೇಷನ್ಶಿಪ್ ಮೀನ್ಸ್ ಮಲ್ಟಿಪಲ್ ಟೀಚರ್ಸ್ ಆರ್ ಟೀಚರ್ಸ್ ಟು ಮಲ್ಟಿಪಲ್ ಸ್ಟೂಡೆಂಟ್ಸ್ ಸಚ್ ರಿಲೇಷನ್ಶಿಪ್ ಆರ್ ಕಾಲ್ಡ್ ಆಸ್ ಅ ಮೆನಿ ಟು ಮೆನಿ ರಿಲೇಷನ್ಶಿಪ್. ಅಂದ್ರೆ ಯಾವುದೇ ಎರಡು ಎಂಟಿಟಿನ ಬರಕ ಅವು ಎಂಟಿಟಿದು ಮಲ್ಟಿಪಲ್ ಇನ್ಸ್ಟೆನ್ಸು ಮತ್ತು ಇನ್ನೊಂದು ಎಂಟಿಟಿದು ಮಲ್ಟಿಪಲ್ ಇನ್ಸ್ಟೆನ್ಸ್ ಜೊತೆ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡಿದ್ರೆ ಅಂಥ ರಿಲೇಷನ್ಶಿಪ್ಪನ್ನು ನಾವು ಮೆನಿ ಟು ಮೆನಿ ರಿಲೇಷನ್ಶಿಪ್ ಅಂತ ಕರಿತೀವಿ. ಇಟ್ ಈಸ್ ಆಲ್ ಅಬೌಟ್ ಒನ್ ಟು ಒನ್, ಒನ್ ಟು ಮೆನಿ, ಮೆನಿ ಟು ಮೆನಿ ರಿಲೇಷನ್ಶಿಪ್. ನೆಕ್ಸ್ಟ್ ಒನ್ ಈಸ್ ಪಾರ್ಟಿಸಿಪೇಷನ್ ಕನ್ಸ್ಟ್ರೆಂಟ್. ವಾಟ್ ಯು ಮೀನ್ ಬೈ ಪಾರ್ಟಿಸಿಪೇಷನ್ ಕನ್ಸ್ಟ್ರೆಂಟ್? ಪಾರ್ಟಿಸಿಪೇಷನ್ ಕನ್ಸ್ಟ್ರೆಂಟ್ಸ್ ವಿಚ್ ಡೀಲ್ ವಿತ್ ಹೌ ಮೆನಿ ಇನ್ಸ್ಟೆನ್ಸ್ ಆಫ್ ಎನ್ ಒನ್ ಎಂಟಿಟಿ ಆರ್ ಟೇಕಿಂಗ್ ಪಾರ್ಟಿಸಿಪೇಷನ್ ಇನ್ ಎಸ್ಟಾಬ್ಲಿಷಿಂಗ್ ಅ ರಿಲೇಷನ್ಶಿಪ್. ದಟ್ ಈಸ್ ಕಾಲ್ಡ್ ಎಸ್ ಅ ಪಾರ್ಟಿಸಿಪೇಷನ್ ಕನ್ಸ್ಟ್ರೆಂಟ್. ಈಗ ನಾವು ಡಿಸ್ಕಸ್ ಮಾಡಾಗುತ್ತಿದ್ದು ಪಾರ್ಟಿಸಿಪೇಷನ್ ಕನ್ಸ್ಟ್ರೆಂಟ್. ಪಾರ್ಟಿಸಿಪೇಷನ್ ಕನ್ಸ್ಟೆಂಟ್ ಅಂದ್ರೆ ನಾನು ಯಾವುದೇ ಎರಡು ಎಂಟಿಟಿ ವರ್ಕ್ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡಿದೆ, ಈ ರಿಲೇಷನ್ಶಿಪ್ ಒಳಗೆ ಎಷ್ಟು ಎಂಟಿಟಿ ನಮಗೆ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡೋದ್ರಾಗ ಪಾರ್ಟಿಸಿಪೇಟ್ ಮಾಡಾಕತ್ತಾವು ಅನ್ನೋದನ್ನು ನಾವು ಪಾರ್ಟಿಸಿಪೇಷನ್ ಕನ್ಸ್ಟೆಂಟ್ ಅಂತ ಕರಿತೀವಿ. ಈ ಪಾರ್ಟಿಸಿಪೇಷನ್ ಕನ್ಸ್ಟೆಂಟನ್ನು ಎರಡು ಟೈಪ್ ಕ್ಲಾಸಿಫೈ ಮಾಡ್ತಾರೆ, ಒಂದು ಟೋಟಲ್ ಪಾರ್ಟಿಸಿಪೇಷನ್, ಇನ್ನೊಂದು ಪಾರ್ಸಿಯಲ್ ಪಾರ್ಟಿಸಿಪೇಷನ್.
ದೆನ್ ವಾಟ್ ಯು ಮೀನ್ ಬೈ ಟೋಟಲ್ ಪಾರ್ಟಿಸಿಪೇಷನ್? ಟೋಟಲ್ ಪಾರ್ಟಿಸಿಪೇಷನ್ ಮೀನ್ಸ್ ಈಚ್ ಅಂಡ್ ಎವ್ರಿ ಇನ್ಸ್ಟೆನ್ಸ್ ಆಫ್ ಎನ್ ಎಂಟಿಟಿ ಆರ್ ಟೇಕಿಂಗ್ ಅ ಪಾರ್ಟ್ ಇನ್ ಎಸ್ಟಾಬ್ಲಿಷಿಂಗ್ ಅ ರಿಲೇಷನ್ಶಿಪ್ ಈಸ್ ಕಾಲ್ಡ್ ಎಸ್ ಅ ಟೋಟಲ್ ಪಾರ್ಟಿಸಿಪೇಷನ್. ಮೀನ್ಸ್ ಮೋಸ್ಟ್ ಆಫ್ ದ ಆಲ್ ಇನ್ಸ್ಟೆನ್ಸ್ ಆರ್ ಎಸ್ಟಾಬ್ಲಿಷ್ ಆರ್ ಇನ್ಸ್ಟೆನ್ಸ್ ಆರ್ ಟೇಕಿಂಗ್ ಅ ಪಾರ್ಟಿಸಿಪೇಷನ್ ಇನ್ ಎಸ್ಟಾಬ್ಲಿಷಿಂಗ್ ಅ ರಿಲೇಷನ್ಶಿಪ್ ದೋಸ್ ಆರ್ ಕಾಲ್ಡ್ ಎಸ್ ಅ ಟೋಟಲ್ ಪಾರ್ಟಿಸಿಪೇಷನ್ಸ್. ಟೋಟಲ್ ಪಾರ್ಟಿಸಿಪೇಷನ್ ಅಪ್ಪ ಅಂತಂದ್ರೆ ಯಾವುದೋ ಒಂದು ಎಂಟಿಟಿ ಒಳಗೆ ಆ ಎಂಟಿಟಿದು ಎಲ್ಲ ಇನ್ಸ್ಟೆನ್ಸು ಅಥವಾ ಎಲ್ಲ ಎಂಟಿಟಿನೂ ನಮಗೆ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡಿದ್ರಾಗ ಪಾರ್ಟಿಸಿಪೇಷನ್ ಮಾಡಿದ್ರೆ ಅದನ್ನು ನಾವು ಟೋಟಲ್ ಪಾರ್ಟಿಸಿಪೇಷನ್ ಅಂತ ಕರೀತಾರೆ. ಈ ಟೋಟಲ್ ಪಾರ್ಟಿಸಿಪೇಷನ್ಸನ್ನ ಡಬಲ್ ಲೈನ್ಲಿಂತ ಇಂಡಿಕೇಟ್ ಮಾಡ್ತಾರೆ. ಡಬಲ್ ಲೈನ್ಲಿಂತ ಫಾರ್ ಎಕ್ಸಾಂಪಲ್ ಈ ಡೈಗ್ರಾಮ್ ಒಳಗೆ ನನಗೆ ಸ್ಟೂಡೆಂಟ್ ಮತ್ತು ಗೈಡ್ಸ್ ಒಳಗೆ ನಾನು ಡಬಲ್ ಲೈನ್ ಯೂಸ್ ಮಾಡಾಕತ್ತೀನಿ. ಈ ಡಬಲ್ ಲೈನ್ ನಮಗೆ ಟೋಟಲ್ ಪಾರ್ಟಿಸಿಪೇಷನ್ಸನ್ನು ಡಿಸ್ಕ್ರೈಬ್ ಮಾಡಾಕತ್ತೈತಿ. ಟೋಟಲ್ ಪಾರ್ಟಿಸಿಪೇಷನ್ಸ್ ಹಂಗೆ ನಮಗೆ ಪಾರ್ಷಿಯಲ್ ಪಾರ್ಟಿಸಿಪೇಷನ್ ಐತಿ. ಪಾರ್ಷಿಯಲ್ ಪಾರ್ಟಿಸಿಪೇಷನ್ ಮೀನ್ಸ್ ನಾಟ್ ಆಲ್ ದ ಎಂಟಿಟೀಸ್ ಆರ್ ಇನ್ವಾಲ್ವ್ ಇನ್ ದ ಎಸ್ಟಾಬ್ಲಿಷಿಂಗ್ ಅ ರಿಲೇಷನ್ಶಿಪ್. ಮೀನ್ಸ್ ಇಫ್ ಐ ಪ್ಲೇಸ್ ಅ ಸರ್ಟನ್ ಎಂಟಿಟಿ ಆ್ಯಂಡ್ ಆಲ್ ದೀಸ್ ನಾಟ್ ಆಲ್ ಆಫ್ ದೀಸ್ ಎಂಟಿಟಿ ನಾಟ್ ಆರ್ ಗೋನ್ ಟು ಬಿ ಎಸ್ಟಾಬ್ಲಿಷಿಂಗ್ ಅ ರಿಲೇಷನ್ಶಿಪ್ ಅಮಂಗ್ ಅದರ್ ಎಂಟಿಟಿ ಸಚ್ ಪಾರ್ಟಿಸಿಪೇಷನ್ ಈಸ್ ಕಾಲ್ಡ್ ಅ ಪಾರ್ಷಿಯಲ್ ಪಾರ್ಟಿಸಿಪೇಷನ್. ಪಾರ್ಷಿಯಲ್ ಮೀನ್ಸ್ ನಾಟ್ ಆಲ್ ದ ಎಂಟಿಟೀಸ್ ಓನ್ಲಿ ಫ್ಯೂ ಆಫ್ ದ ಎಂಟಿಟಿ ವಿಚ್ ಆರ್ ಟೇಕಿಂಗ್ ಅ ಪಾರ್ಟಿಸಿಪೇಷನ್ ಇನ್ ಎಸ್ಟಾಬ್ಲಿಷಿಂಗ್ ಅ ರಿಲೇಷನ್ಶಿಪ್ ವಿತ್ ಅಂದರ್ ಎಂಟಿಟಿ ಸಚ್ ರಿಲೇಷನ್ಸ್ ಆರ್ ಕಾಲ್ಡ್ ಸಚ್ ಪಾರ್ಟಿಸಿಪೇಷನ್ ಈಸ್ ಕಾಲ್ಡ್ ಎಸ್ ಅ ಪಾರ್ಷಿಯಲ್ ಪಾರ್ಟಿಸಿಪೇಷನ್ಸ್. ಪಾರ್ಷಿಯಲ್ ಪಾರ್ಟಿಸಿಪೇಷನ್ ಅಂದ್ರೆ ನಾನು ಯಾವುದೇ ಎರಡು ಎಂಟಿಟಿನ ಬರ್ಕ ನಾನು ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ಮೆಂಟ್ ಹಾಕ್ತೀನಿ ಬಟ್ ಎಲ್ಲ ಎಂಟಿಟಿನೂ ಅವು ಪಾರ್ಟಿಸಿಪೇಷನ್ ಮಾಡಲಿಲ್ಲ ಅಂದ್ರೆ ಅದನ್ನು ಪಾರ್ಷಿಯಲ್ ಪಾರ್ಟಿಸಿಪೇಷನ್ ಅಂತ ಕರೀತಾರೆ. ಈ ಪಾರ್ಷಿಯಲ್ ಪಾರ್ಟಿಸಿಪೇಷನ್ನ ನಾವು ಸಿಂಗಲ್ ಲೈನ್ಲಿಂತ ಡಿನೋಟ್ ಮಾಡ್ತೀವಿ. ಸಿಂಗಲ್ ಲೈನ್ಲಿಂತ ಡಿನೋಟ್ ಮಾಡ್ತೀವಿ ಅವನು ಪಾರ್ಷಿಯಲ್ ಪಾರ್ಟಿಸಿಪೇಷನ್ ಅಂತ ಕರೀತಾರೆ. ಇಲ್ಲೊಂದು ಎಕ್ಸಾಂಪಲ್ ನಾನು ಹಾಕಿದ್ದೀನಿ. ಪ್ರೊಫೆಸರ್ ಗೈಡ್ಸ್ ಟು ಅ ಮೆನಿ ಸ್ಟೂಡೆಂಟ್ಸ್ ಮೀನ್ಸ್ ಸಿಂಗಲ್ ಪ್ರೊಫೆಸರ್ ಗೈಡ್ ಟು ಅ ಮೆನಿ ಸ್ಟೂಡೆಂಟ್ಸ್ ಮೀನ್ಸ್ ವಾಟ್ ಎವರ್ ದ ಸ್ಟೂಡೆಂಟ್ಸ್ ಎಂಟಿಟೀಸ್ ಆರ್ ದೇರ್ ಆಲ್ ದೀಸ್ ಸ್ಟೂಡೆಂಟ್ ಎಂಟಿಟೀಸ್ ಆರ್ ಎಸ್ಟಾಬ್ಲಿಷಿಂಗ್ ರಿಲೇಷನ್ಶಿಪ್ ವಿತ್ ಮೀನ್ಸ್ ಆಲ್ ದೀಸ್ ಆರ್ ಗೋನ್ ಟು ಬಿ ಟೇಕಿಂಗ್ ಪಾರ್ಟಿಸಿಪೇಷನ್ ಇನ್ ಎಸ್ಟಾಬ್ಲಿಷಿಂಗ್ ಅ ರಿಲೇಷನ್ಶಿಪ್ ವಿತ್ ಪ್ರೊಫೆಸರ್ಸ್ ಮೀನ್ಸ್ ಆಲ್ ದ ಎಂಟಿಟೀಸ್ ಆಫ್ ಸ್ಟೂಡೆಂಟ್ಸ್ ಆರ್ ಟೇಕಿಂಗ್ ಅ ಪಾರ್ಟಿಸಿಪೇಷನ್ ಬಟ್ ಆಲ್ ಪ್ರೊಫೆಸರ್ಸ್ ಆರ್ ನಾಟ್ ಗೋಯಿಂಗ್ ಟು ಬಿ ಗೈಡಿಂಗ್ ಟು ದ ಸ್ಟೂಡೆಂಟ್ಸ್ ಓನ್ಲಿ ಫ್ಯೂ ಆಫ್ ದೆಮ್ ಆರ್ ಗೈಡಿಂಗ್ ಟು ಅ ಸ್ಟೂಡೆಂಟ್ಸ್ ಫಾರ್ ದಿಸ್ ಐ ಆಮ್ ಗೋಯಿಂಗ್ ಟು ಬಿ ಯೂಸಿಂಗ್ ಪಾರ್ಷಿಯಲ್ ಪಾರ್ಟಿಸಿಪೇಷನ್ ಮೀನ್ಸ್ ಓನ್ಲಿ ಫ್ಯೂ ಆಫ್ ದ ಪ್ರೊಫೆಸರ್ ಆರ್ ಎಸ್ಟಾಬ್ಲಿಷಿಂಗ್ ರಿಲೇಷನ್ಶಿಪ್ ವಿತ್ ದ ಸ್ಟೂಡೆಂಟ್ ಫಾರ್ ಗೈಡಿಂಗ್ ದೆಮ್ ಇಟ್ ಈಸ್ ಪಾರ್ಷಿಯಲ್ ಪಾರ್ಟಿಸಿಪೇಷನ್ ಇಟ್ ಈಸ್ ಅ ಟೋಟಲ್ ಪಾರ್ಟಿಸಿಪೇಷನ್ಸ್. ಅಂದರೆ ನನಗೆ ಇಲ್ಲಿ ಎರಡು ಎಂಟಿಟಿ ಅದಾವು, ಒಂದು ಪ್ರೊಫೆಸರ್ ಒಂದು ಸ್ಟೂಡೆಂಟ್. ಎಲ್ಲ ಪ್ರೊಫೆಸರು ಎಲ್ಲ ಸ್ಟೂಡೆಂಟಿಗೂ ಗೈಡ್ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು ಬಟ್ ಎಲ್ಲ ಸ್ಟೂಡೆಂಟ್ಗಳು ಪ್ರೊಫೆಸರ್ ಜೊತೆ ಗೈಡ್ಶಿಪ್ ಪಡ್ಕೋತಾರೆ. ಇದು ಟೋಟಲ್ ಪಾರ್ಟಿಸಿಪೇಷನ್, ಇದು ಪಾರ್ಷಿಯಲ್ ಪಾರ್ಟಿಸಿಪೇಷನ್. ದ ನೆಕ್ಸ್ಟ್ ಒನ್ ಈಸ್ ಕಾರ್ಡಿನ್ಯಾಲಿಟಿ. ಕಾರ್ಡಿನ್ಯಾಲಿಟಿ ಸ್ಪೆಸಿಫೈಸ್ ಹೌ ಮೆನಿ ಇನ್ಸ್ಟೆನ್ಸ್ ಆಫ್ ಎನ್ ಎಂಟಿಟಿ ರಿಲೇಟ್ ಟು ಒನ್ ಇನ್ಸ್ಟೆನ್ಸ್ ಆಫ್ ಎನ್ ಅದರ್ ಎಂಟಿಟಿ. ಮೀನ್ಸ್ ವಿ ಆರ್ ಹ್ಯಾವಿಂಗ್ ಟು ಡಿಫರೆಂಟ್ ಎಂಟಿಟೀಸ್ ಇನ್ ಅಮಂಗ್ ದೀಸ್ ಹೌ ಮೆನಿ ಇನ್ಸ್ಟೆನ್ಸ್ ಆಫ್ ಎನ್ ಒನ್ ಪರ್ಟಿಕ್ಯುಲರ್ ಎಂಟಿಟಿ ಈಸ್ ರಿಲೇಟೆಡ್ ಟು ಒನ್ ಇನ್ಸ್ಟೆನ್ಸ್ ಆಫ್ ಎನ್ ಅದರ್ ಎಂಟಿಟಿ ಈಸ್ ಕಾಲ್ಡ್ ಎಸ್ ಎನ್ ಕಾರ್ಡಿನ್ಯಾಲಿಟಿ. ಮೀನ್ಸ್ ಒನ್ ಇನ್ಸ್ಟೆನ್ಸ್ ಆಫ್ ಎನ್ ಒನ್ ಎಂಟಿಟಿ ಈಸ್ ರಿಲೇಟೆಡ್ ಟು ಮಲ್ಟಿಪಲ್ ಮೀನ್ಸ್ ಟು ಆರ್ ಮೋರ್ ಎಂಟಿಟಿ ದೆನ್ ದ ಕಾರ್ಡಿನ್ಯಾಲಿಟಿ ಆಫ್ ದ್ಯಾಟ್ ಎಂಟಿಟಿ ಈಸ್ ಕಾಲ್ಡ್ ಎಸ್ ಅ ಟು. ಮೀನ್ ಇಫ್ ಇಟ್ ಇಸ್ ರಿಲೇಟೆಡ್ ಟು ಮಲ್ಟಿಪಲ್ ಇನ್ಸ್ಟೆನ್ಸ್ ಮೀನ್ಸ್ ಟು ಇನ್ಸ್ಟೆನ್ಸ್ ಆಫ್ ಎನ್ ಅದರ್ ಎಂಟಿಟಿ ದೆನ್ ದ ಕಾರ್ಡಿನ್ಯಾಲಿಟಿ ಆಫ್ ದ್ಯಾಟ್ ಎಂಟಿಟಿ ಈಸ್ ಕಾಲ್ಡ್ ಅ ಟು. ಇಫ್ ಒನ್ ಎಂಟಿಟಿ ಆಫ್ ಎನ್ ಇಫ್ ಒನ್ ಎಂಟಿಟಿ ಒನ್ ಇನ್ಸ್ಟೆನ್ಸ್ ಆಫ್ ಎನ್ ಒನ್ ಎಂಟಿಟಿ ಈಸ್ ರಿಲೇಟೆಡ್ ಟು ಒನ್ ಎಂಟಿಟಿ ಆಫ್ ಎನ್ ಅದರ್ ಎಂಟಿಟಿ ಈಸ್ ಕಾಲ್ಡ್ ಎಸ್ ಅ ಸಿಂಗಲ್ ಕಾರ್ಡಿನಾಲಿಟಿ ಆರ್ ಸಿಂಗಲ್ ರಿಲೇಷನ್ಶಿಪ್. ನೆಕ್ಸ್ಟ್ ಒನ್ ಈಸ್ ರಿಕರ್ಸಿವ್ ರಿಲೇಷನ್ಶಿಪ್. ರಿಕರ್ಸಿವ್ ರಿಲೇಷನ್ಶಿಪ್ ಆರ್ ದೋಸ್ ಇನ್ ವಿಚ್ ಅ ರಿಲೇಷನ್ಶಿಪ್ ಈಸ್ ಗೋಯಿಂಗ್ ಟು ಬಿ ಎಸ್ಟಾಬ್ಲಿಷ್ಡ್ ಅಮಂಗ್ ಇಟ್ ಸೆಲ್ಫ್ ಸಚ್ ರಿಲೇಷನ್ಶಿಪ್ ಆರ್ ಕಾಲ್ಡ್ ಎಸ್ ಅ ರಿಕರ್ಸಿವ್ ರಿಲೇಷನ್ಶಿಪ್. ನಮಗೆ ರಿಕರ್ಸಿವ್ ರಿಲೇಷನ್ಶಿಪ್ ಅಂತಂದ್ರೆ ಯಾವುದೇ ಒಂದು ರಿಲೇಷನ್ಶಿಪ್ ಯಾವುದೇ ಒಂದು ಎಂಟಿಟಿನ ಬರಕ ಅದ ಎಂಟಿಟಿನ ಬರಕ ನಾವು ರಿಲೇಷನ್ಶಿಪ್ಪನ್ನು ಎಸ್ಟಾಬ್ಲಿಷ್ ಮಾಡಿದ್ರೆ ಅದನ್ನು ನಾವು ರಿಕರ್ಸಿವ್ ರಿಲೇಷನ್ಶಿಪ್ ಅಂತ ಕರಿತೀವಿ. ಇಲ್ಲಿ ಡೈಗ್ರಾಮೆಟಿಕಲಿ ನಾವು ಒಂದು ಎಂಟಿಟಿ ಡ್ರಾ ಮಾಡಿನಿ. ಈ ಎಂಟಿಟಿ ತನ್ನದೇ ಆದಂಥ ಎಂಟಿಟಿನ ಬರಕ ರಿಲೇಷನ್ಶಿಪ್ಪನ್ನು ಎಸ್ಟಾಬ್ಲಿಷ್ ಮಾಡಾಗ್ತೈತಿ. ಅದನ್ನು ನಾವು ರಿಕರ್ಸಿವ್ ರಿಲೇಷನ್ಶಿಪ್ ಅಂತ ಕರಿತೀವಿ.
when an entity is related to itself is called as a recursive relationship. ಅಂದರೆ ಒಂದು ಎಂಟಿಟಿ ತನ್ನ ಓನ್ ಎಂಟಿಟಿ ನಡಬೇಕನ್ನ ರಿಲೇಷನ್ಶಿಪ್ಪನ್ನು ಎಸ್ಟಾಬ್ಲಿಷ್ ಮಾಡಾಗುತ್ತಿದೆ. ಯೂಶ್ವಲಿ ನಾವು ಡಿಸ್ಕಸ್ ಮಾಡಿದ್ದು ಯಾವುದೇ ಎರಡು ಎಂಟಿಟಿ ನಡಬೇಕ ರಿಲೇಷನ್ಶಿಪ್ಪನ್ನು ಎಸ್ಟಾಬ್ಲಿಷ್ ಮಾಡಿದ್ವಿ. ಬಟ್ ಒಂದು ಎಂಟಿಟಿ ತನ್ನ ಓನ್ ಎಂಟಿಟಿ ಮೇಲ್ಗಡೆನೂ ಅದು ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡ್ಬೋದು. ಅದನ್ನು ನಾವು ರಿಕರ್ಸಿವ್ ರಿಲೇಷನ್ಶಿಪ್ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ಈಸ್ ಟರ್ನರಿ ರಿಲೇಷನ್ಶಿಪ್. ಟರ್ನರಿ ರಿಲೇಷನ್ಶಿಪ್ ಆರ್ ದೋಸ್ ಇನ್ ವಿಚ್ ವಿ ಆರ್ ಗೋಯಿಂಗ್ ಟು ಬಿ ಡಿಸ್ಕ್ರೈಬಿಂಗ್ ರಿಲೇಷನ್ಸ್ ಅಮಂಗ್ ತ್ರೀ ಎಂಟಿಟೀಸ್. ಇಫ್ ವಿ ಆರ್ ಗೋಯಿಂಗ್ ಟು ಬಿ ಡಿಸ್ಕ್ರೈಬಿಂಗ್ ರಿಲೇಷನ್ಸ್ ಅಮಂಗ್ ತ್ರೀ ಎಂಟಿಟೀಸ್ ಆರ್ ಕಾಲ್ಡ್ ಎಸ್ ಎ ಟರ್ನರಿ ರಿಲೇಷನ್ಶಿಪ್. ನೆಕ್ಸ್ಟ್ ಒನ್ ಈಸ್ ಜನರಲೈಸೇಷನ್ಸ್. ನೌ ವಿ ಡಿಸ್ಕಸ್ ಡಿಫ್ರೆಂಟ್ ಟೈಪ್ಸ್ ಆಫ್ ರಿಲೇಷನ್ಶಿಪ್. ನೌ ವಿ ನೀಡ್ ಟು ಡಿಸ್ಕಸ್ ಜನರಲೈಸೇಷನ್ಸ್. ಜನರಲೈಸೇಷನ್ ಈಸ್ ಅ ಬಾಟಮ್ ಅಪ್ ಅಪ್ರೋಚ್ ಇನ್ ವಿಚ್ ವಿ ಆರ್ ಗೋನ್ ಬಿ ಕಂಬೈನಿಂಗ್ ಟೂ ಆರ್ ಮೋರ್ ಲೋವರ್ ಲೆವೆಲ್ ಎಂಟಿಟಿ ಟು ಕಂಬೈನ್ ಅ ಒನ್ ಹೈಯರ್ ಲೆವೆಲ್ ಎಂಟಿಟಿ ಇನ್ ಸಮ್ ಸಿಚುವೇಶನ್ಸ್ ಆರ್ ಇನ್ ಸಮ್ ಕ್ರೈಟೀರಿಯಾ. ಇಫ್ ವಿ ಆರ್ ಗೋನ್ ಬಿ ಹ್ಯಾವಿಂಗ್ ಟೂ ಕಾಮನ್ ಫೀಚರ್ಸ್ ದ ಎಂಟಿಟಿ ಆ್ಯಂಡ್ ಆ್ಯಂಡ್ ದೀಸ್ ಎಂಟಿಟೀಸ್ ಆರ್ ಗೋನ್ ಟು ಬಿ ಕಂಬೈನಿಂಗ್ ಆ್ಯಸ್ ಅ ಒನ್ ಹೈಯರ್ ಲೆವೆಲ್ ಎಂಟಿಟಿ. ಸಚ್ ಪ್ರೊಸೆಸ್ ಈಸ್ ಕಾಲ್ಡ್ ಆಸ್ ಅ ಜನರಲೈಸೇಷನ್ಸ್. ಜನರಲೈಸೇಷನ್ ಅಂದರೆ ನಮಗೆ ಯಾವುದೇ ಎರಡು ಎಂಟಿಟಿ ಅದರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಕಾಮನ್ ಇದ್ದು ಅಥವಾ ಫೀಚರ್ಸ್ ಕಾಮನ್ ಇದ್ದಪ್ಪ ಅಂದ್ರೆ ಅಂಥ ಎಂಟಿಟಿನ ಕಂಬೈನ್ ಮಾಡಿ ನಾವು ಅದನ್ನು ಒನ್ ಹೈಯರ್ ಲೆವೆಲ್ ಎಂಟಿಟಿ ಆಗಿ ಕ್ರಿಯೇಟ್ ಮಾಡ್ತೀವಿ. ಅದನ್ನು ನಾವು ಜನರಲೈಸೇಷನ್ ಅಂತ ಕರಿತೀವಿ. ಇದು ಬಾಟಮ್ ಅಪ್ ಅಪ್ರೋಚ್ ಅಂದರೆ ಎರಡು ಎರಡಕ್ಕಿಂತ ಹೆಚ್ಚಿನ ಲೋವರ್ ಲೆವೆಲ್ ಎಂಟಿಟಿನ ಕಂಬೈನ್ ಮಾಡಿ ಒನ್ ಹೈಯರ್ ಲೆವೆಲ್ ಎಂಟಿಟಿ ಕ್ರಿಯೇಟ್ ಮಾಡ್ತೀವಿ. ನಾವು ಕಂಬೈನ್ ಮಾಡ್ತಕ್ಕಂಥ ಎಂಟಿಟಿ ಅವು ಕಾಮನ್ ಕ್ಯಾರೆಕ್ಟರಿಸ್ಟಿಕ್ಸನ್ನು ಪೊಸೆಸ್ ಮಾಡ್ತಿರಬೇಕು. ಅಂದಾಗ ಮಾತ್ರ ಅವನ್ನ ಕಂಬೈನ್ ಮಾಡೋಕ್ಕೆ ಸಾಧ್ಯ ಐತಿ. ಬೇರೆ ಬೇರೆ ಕ್ಯಾರೆಕ್ಟರಿಸ್ಟಿಕ್ಸ್ ಪೊಸೆಸಸ್ ಮಾಡಿಸಿತ್ತಂದ್ರೆ ಕಂಬೈನ್ ಮಾಡೋಕ್ಕೆ ಬರೋದಿಲ್ಲ. ಫಾರ್ ಎಕ್ಸಾಂಪಲ್, ನನಗೆ ಇಲ್ಲಿ ಎರಡು ಅಕೌಂಟ್ ಟೈಪ್ ಅದಾವು. ಒಂದು ಸೇವಿಂಗ್ಸ್ ಅಕೌಂಟ್ ಅನ್ನೋದೈತಿ, ಇನ್ನೊಂದು ಕರೆಂಟ್ ಅಕೌಂಟ್ ಅನ್ನೋದೈತಿ. ಇವು ಎರಡೂ ಎಂಟಿಟಿ ಸೇಮ್ ಕ್ಯಾರೆಕ್ಟರಿಸ್ಟಿಕ್ಸನ್ನು ಪೊಸೆಸಸ್ ಮಾಡ್ತಿರ್ತಾವೆ. ನಾ ಇಂಡಿವಿಜುವಲಿ ಈ ಎರಡೂ ಬೇರೆ ಬೇರೆ ಎಂಟಿಟಿ ಹ್ಯಾಂಡಲ್ ಮಾಡೋ ಬದಲು ಇವು ಎರಡನ್ನೂ ಕಂಬೈನ್ ಮಾಡಿ ನಾನು ಒಂದು ಎಂಟಿಟಿಯಾಗಿ ಕ್ರಿಯೇಟ್ ಮಾಡಾಕತ್ತೀನಿ. ಅದನ್ನು ಅಕೌಂಟ್ ಎಂಟಿಟಿಯಾಗಿ ಕ್ರಿಯೇಟ್ ಮಾಡಾಕತ್ತೀನಿ, ಸಿಂಗಲ್ ಎಂಟಿಟಿಯಾಗಿ. ಇದನ್ನು ನಾವು ಜನರಲೈಸೇಷನ್ ಅಂತ ಕರಿತೀವಿ. ಅಂದರೆ ಎರಡೂ ಎರಡಕ್ಕಿಂತ ಹೆಚ್ಚಿನ ಎಂಟಿಟಿನ ಕಂಬೈನ್ ಮಾಡಿ ಒಂದು ಹೈಯರ್ ಲೆವೆಲ್ ಎಂಟಿಟಿಯಾಗಿ ಕ್ರಿಯೇಟ್ ಮಾಡ್ತೀವಿ. ಅದನ್ನು ಜನರಲೈಸೇಷನ್ ಅಂತ ಕರೀತಾರೆ. ಹಂಗೆ ಇನ್ ದ ಸೇಮ್ ವೇ ವಿ ಆರ್ ಹ್ಯಾವಿಂಗ್ ಸ್ಪೆಷಲೈಸೇಷನ್ಸ್. ಇನ್ ದ ಸ್ಪೆಷಲೈಸೇಷನ್ ಇಟ್ ಈಸ್ ಅ ಬಾಟಮ್ ಅಪ್ ಅಪ್ರೋಚ್ ಇನ್ ವಿಚ್ ವಿ ಆರ್ ಗೋಯಿಂಗ್ ಟು ಬಿ ಡಿವೈಡಿಂಗ್ ಒನ್ ಹೈಯರ್ ಲೆವೆಲ್ ಎಂಟಿಟಿ ಈಸ್ ಬ್ರೋಕನ್ ಡೌನ್ ಟು ಟೂ ಆರ್ ಮೋರ್ ಲೋವರ್ ಲೆವೆಲ್ ಎಂಟಿಟೀಸ್ ವಿಚ್ ಈಸ್ ಸೇಮ್ ರಿವರ್ಸ್ ಆಸ್ ಅ ಜನರಲೈಸೇಷನ್ಸ್. ವಾಟ್ ವಿ ಡಿಡ್ ಇನ್ ಜನರಲೈಸೇಷನ್ಸ್, ವಿ ಕಂಬೈನ್ಡ್ ಟೂ ಆರ್ ಮೋರ್ ಲೆವೆಲ್ ಎಂಟಿಟಿ ಟು ಒನ್ ಹೈಯರ್ ಲೆವೆಲ್ ಎಂಟಿಟಿ. ನೌ ಇನ್ ಸ್ಪೆಷಲೈಸೇಷನ್ಸ್ ವಾಟ್ ವಿ ಆರ್ ಡೂಯಿಂಗ್ ವಿ ಆರ್ ಡಿವೈಡಿಂಗ್ ಒನ್ ಹೈಯರ್ ಲೆವೆಲ್ ಎಂಟಿಟಿ ಡಿವೈಡಿಂಗ್ ಬ್ರೋಕನ್ ಡೌನ್ ಟು ಮೇಕ್ ಟೂ ಆರ್ ಮೋರ್ ಲೋವರ್ ಲೆವೆಲ್ ಎಂಟಿಟೀಸ್. ಸ್ಪೆಷಲೈಸೇಷನ್ಸ್ ಒಳಗೆ ನಾವು ಏನು ಮಾಡಾಕತ್ತೀವಿ, ಒಂದು ಹೈಯರ್ ಲೆವೆಲ್ ಎಂಟಿಟಿನ ಡಿವೈಡ್ ಮಾಡಿ ಅದನ್ನು ಟೂ ಆರ್ ಮೋರ್ ಲೋವರ್ ಲೆವೆಲ್ ಎಂಟಿಟಿ ಆಗಿ ಡಿವೈಡ್ ಮಾಡಾಕತ್ತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಸ್ಟೂಡೆಂಟ್ ಅನ್ನು ಒಂದು ಹೈಯರ್ ಲೆವೆಲ್ ಎಂಟಿಟಿನ ಡಿವೈಡ್ ಮಾಡಿ ಟೂ ಆರ್ ಮೋರ್ ಲೋವರ್ ಲೆವೆಲ್ ಎಂಟಿಟಿಯಾಗಿ ಡಿವೈಡ್ ಮಾಡಾಕತ್ತೀನಿ. ಅಂದರೆ ಸ್ಟೂಡೆಂಟನ್ನು ನಾನು ಎಕ್ಸ್ ಸ್ಟೂಡೆಂಟ್ ಮತ್ತು ಕರೆಂಟ್ ಸ್ಟೂಡೆಂಟ್ ಆಗಿ ಡಿವೈಡ್ ಮಾಡಾಕತ್ತೀನಿ. ಸ್ಟೂಡೆಂಟ್ ಅನ್ನೋದು ಒಂದು ಎಂಟಿಟಿ. ಈ ಸ್ಟೂಡೆಂಟ್ ಅಂದ್ರೆ ಕಾಂಪ್ಲೆಕ್ಸಿಟಿ ಡಿಕ್ರೀಸ್ ಮಾಡೋ ಸಂಬಂಧ, ಎಕ್ಸ್ ಸ್ಟೂಡೆಂಟ್ ಅಂದ್ರೆ ಪಾಸ್ ಔಟ್ ಆಗಿದ್ದ ಸ್ಟೂಡೆಂಟ್, ಕರೆಂಟ್ ಸ್ಟೂಡೆಂಟ್ ಅಂದ್ರೆ ಸದ್ಯಕ್ಕೆ ನಮ್ಮ ಕಾಲೇಜ್ ಒಳಗೆ ಅಥವಾ ಸದ್ಯಕ್ಕೆ ಕರಿತಕ್ಕಂಥ ಸ್ಟೂಡೆಂಟ್ಸ್ಗೆ ಕರೆಂಟ್ ಸ್ಟೂಡೆಂಟ್ ಅಂತ ಕರೀತಾರೆ. ಈ ಒನ್ ಹೈಯರ್ ಲೆವೆಲ್ ಎಂಟಿಟಿನ ಡಿವೈಡ್ ಮಾಡಿ ನಾವು ಟೂ ಆರ್ ಮೋರ್ ಲೋವರ್ ಲೆವೆಲ್ ಎಂಟಿಟಿಯಾಗಿ ಡಿವೈಡ್ ಮಾಡಿ ಈ ಪ್ರೊಸೆಸನ್ನು ಸ್ಪೆಷಲೈಸೇಷನ್ ಅಂತ ಕರೀತಾರೆ. ಜನರಲೈಸೇಷನ್ ಅಂದ್ರೆ ಎರಡಕ್ಕಿಂತ ಹೆಚ್ಚಿನ ಲೋವರ್ ಲೆವೆಲ್ ಎಂಟಿಟಿನ ಕಂಬೈನ್ ಮಾಡಿ ಒಂದು ಹೈಯರ್ ಲೆವೆಲ್ ಎಂಟಿಟಿ ಕ್ರಿಯೇಟ್ ಮಾಡಿದ್ವಿ. ಸ್ಪೆಷಲೈಸೇಷನ್ಸ್ ಒಳಗೆ ಒಂದು ಹೈಯರ್ ಲೆವೆಲ್ ಎಂಟಿಟಿನ ಡಿವೈಡ್ ಮಾಡಿ ಟೂ ಆರ್ ಮೋರ್ ಲೋವರ್ ಲೆವೆಲ್ ಎಂಟಿಟಿನ ಕ್ರಿಯೇಟ್ ಮಾಡಾಕತ್ತೀವಿ. ಇದನ್ನು ನಾವು ಸ್ಪೆಷಲೈಸೇಷನ್ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ಈಸ್ ಅಗ್ರಿಗೇಷನ್ಸ್. ಇನ್ ದಿಸ್ ಅಗ್ರಿಗೇಷನ್ಸ್ ವಾಟ್ ವಿ ಆರ್ ಡೂಯಿಂಗ್ ಈಸ್ ದಟ್ ರಿಲೇಷನ್ಸ್ ಬಿಟ್ವೀನ್ ಟೂ ಎಂಟಿಟೀಸ್ ಈಸ್ ಟ್ರೀಟೆಡ್ ಆ್ಯಸ್ ಅ ಸಿಂಗಲ್ ಎಂಟಿಟಿ.
ಇಟ್ ಈಸ್ ನಾಟ್ ಪಾಸಿಬಲ್ ಟು ಎಸ್ಟಾಬ್ಲಿಷ್ ಅ ರಿಲೇಷನ್ಸ್ ಅಮಂಗ್ ಅ ರಿಲೇಷನ್ಸ್. ಇಟ್ ಈಸ್ ಪಾಸಿಬಲ್ ಟು ಎಸ್ಟಾಬ್ಲಿಷ್ ಅ ರಿಲೇಷನ್ಸ್ ಅಮಂಗ್ ಅ ಟೂ ಎಂಟಿಟೀಸ್. ನೌ ಐ ವಾಂಟ್ ಟು ಎಸ್ಟಾಬ್ಲಿಷ್ ಅ ರಿಲೇಷನ್ಸ್ ರಿಲೇಷನ್ಶಿಪ್ ಅಮಂಗ್ ಅ ರಿಲೇಷನ್ಶಿಪ್, ದೆನ್ ವಾಟ್ ವಿ ಹ್ಯಾವ್ ಟು ಡೂ ಈಸ್ ಐ ನೀಡ್ ಬಿ ಕಂಬೈನ್ ರಿಲೇಷನ್ಶಿಪ್ ಬಿಟ್ವೀನ್ ಟೂ ಎಂಟಿಟೀಸ್ ಈಸ್ ಗೋಯಿಂಗ್ ಟು ಬಿ ಕಂಬೈನ್ಡ್ ಆ್ಯಂಡ್ ಆರ್ ಟ್ರೀಟೆಡ್ ಆಸ್ ಅ ಸಿಂಗಲ್ ಎಂಟಿಟಿ. ದೆನ್ ಐ ಕ್ಯಾನ್ ಎಸ್ಟಾಬ್ಲಿಷ್ ಅ ರಿಲೇಷನ್ಸ್ ಅಮಂಗ್ ದಿಸ್ ಹೋಲ್ ಎಂಟಿಟಿ. ದಿಸ್ ಪ್ರೊಸೆಸ್ ಈಸ್ ಕಾಲ್ಡ್ ಆಸ್ ಅ ಅಗ್ರಿಗೇಷನ್ಸ್. ಅಗ್ರಿಗೇಷನ್ ಮೀನ್ಸ್ ಕಂಬೈನಿಂಗ್. ಅಗ್ರಿಗೇಷನ್ ಅಂದ್ರೆ ಕಂಬೈನ್ ಮಾಡೋದು. ನಮಗೆ ಯಾವುದೇ ಎರಡು ಎಂಟಿಟಿ ನಡಬರ್ಕ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡೋಕೆ ಪಾಸಿಬಿಲಿಟಿ ಐತಿ. ರಿಲೇಷನ್ಶಿಪ್ ನಡಬರ್ಕನ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡೋಕೆ ಪಾಸಿಬಲ್ ಇಲ್ಲ. ಈಗ ನಾವೊಂದು ಇಲ್ಲಿ ಎಕ್ಸಾಂಪಲ್ ಕೊಟ್ಟಿನಿ, ಸೆಂಟರ್ ಸೆಂಟರ್ ಕೋರ್ಸ್ ವಿಸಿಟರ್ ಅಂದ್ರೆ ನಾನು ವಿಸಿಟರ್ ಒಂದು ಕಾಲೇಜದ್ದು ಸೆಂಟರ್ ಮತ್ತು ಕೋರ್ಸಿಗೆ ನಾನು ವಿಸಿಟ್ ಮಾಡಬೇಕಾಗೈತಿ, ವಿಸಿಟ್ ಮಾಡಿ ಎನ್ಕ್ವೈರ್ ಮಾಡಬೇಕಾಗೈತಿ. ಈಗ ನನಗೆ ರಿಲೇಷನ್ಶಿಪ್ ನಡಬರ್ಕ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡೋಕ್ಕೆ ಬರುವುದಿಲ್ಲ. ಅದರದ್ದಾಗಿ ನಾನು ಬರೀ ಒಂದಕ್ಕೆ ನಾನು ವಿಸಿಟರ್ ಎನ್ಕ್ವೈರಿ ಫಾರ್ ಸೆಂಟರ್ ಎನ್ಕ್ವೈರಿ ಫಾರ್ ಸೆಂಟರ್ಪ್ಪ ಅಂದ್ರೆ ಇದು ಇನ್ಕಂಪ್ಲೀಟ್ ಇನ್ಫಾರ್ಮೇಷನ್ ಆಗುತ್ತೆ. ನನಗೆ ಕೋರ್ಸ್ ಬಗ್ಗೆ ಡೀಟೇಲ್ಸ್ ಗೊತ್ತಾಗೋದಿಲ್ಲ. ನಾನು ಬರೀ ವಿಸಿಟರ್ ಎನ್ಕ್ವೈರ್ ಅಬೌಟ್ ಕೋರ್ಸ್ ಮಾಡಿದ್ನಪ್ಪ ಅಂತಂದ್ರೆ ನನಗೆ ಸೆಂಟರ್ ಬಗ್ಗೆ ಇನ್ಫಾರ್ಮೇಷನ್ಸ್ ಗೊತ್ತಾಗೋದಿಲ್ಲ. ಅಂದ್ರೆ ನಾನು ಯಾವುದಾದ್ರೂ ಒಂದು ಎರಡು ಎಂಟಿಟಿನ ಬರಕ್ಕೆ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡಿದ್ರೆ ಇನ್ನೊಂದ್ರದ್ದು ಇನ್ಫಾರ್ಮೇಷನ್ಸ್ ಗೊತ್ತಾಗದೆ ಹೋಗ್ಬೋದು ಅಥವಾ ಗೊತ್ತಾಗೋದಿಲ್ಲ. ಬಟ್ ಇದನ್ನು ಓವರ್ಕಮ್ ಮಾಡೋಕ್ಕೆ ನಾವು ಅಗ್ರಿಗೇಷನ್ ಅನ್ನೋ ಪ್ರೊಸೆಸ್ ಯೂಸ್ ಮಾಡಾಕತ್ತೀವಿ. ಈ ಅಗ್ರಿಗೇಷನ್ ಒಳಗೆ ಏನು ಮಾಡ್ತೀವಪ್ಪ ಅಂದ್ರೆ ಯಾವುದೇ ಎರಡು ಎಂಟಿಟಿನ ಬರಕ್ಕೆ ಇದ್ದಂಥ ರಿಲೇಷನ್ಶಿಪ್ಪನ್ನು ಕಂಬೈನ್ ಮಾಡಿ ಅದನ್ನು ಸಿಂಗಲ್ ಎಂಟಿಟಿಯಾಗಿ ಕನ್ಸಿಡರ್ ಮಾಡ್ತೀವಿ. ಆವಾಗ ಆ ಹೋಲ್ ಎಂಟಿಟಿನ ಬರಕ್ಕೆ ನಾವು ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡ್ಬೋದು. ಈಗ ನಾವು ಇಲ್ಲಿ ಮಾಡಿರ್ತಕ್ಕಂಥ ಪ್ರೊಸೆಸ್ ಏನಪ್ಪ ಅಂದ್ರೆ ಸೆಂಟರ್ ಮತ್ತು ಕೋರ್ಸ್ ಎರಡು ಎಂಟಿಟಿ ಅದಾವು, ಅದರ ನಡುವಕ್ಕೆ ಆಫರ್ಸ್ ಅನ್ನೋ ರಿಲೇಷನ್ಶಿಪ್ಪನ್ನು ಎಸ್ಟಾಬ್ಲಿಷ್ ಮಾಡಿವಿ. ಇವು ಎರಡೂ ಎಂಟಿಟಿನ ಕಂಬೈನ್ ಮಾಡಿ ನಾನು ಸಿಂಗಲ್ ಎಂಟಿಟಿ ಅಂತ ಟ್ರೀಟ್ ಮಾಡಾಕತ್ತೀನಿ. ಈ ಸಿಂಗಲ್ ಎಂಟಿಟಿನ ಬರಕ್ಕೆ ನಾನು ಈಗ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡ್ಬೋದು. ಅಂದ್ರೆ ವಿಸಿಟರ್ಸ್ ಎನ್ಕ್ವೈರ್ಸ್, ವಿಸಿಟರ್ ಎನ್ಕ್ವೈರ್ ರಿಲೇಷನ್ಶಿಪ್ ವಿಚ್ ಇಸ್ ಗೋಯಿಂಗ್ ಟು ಬಿ ಎಸ್ಟಾಬ್ಲಿಷ್ಡ್ ಅಮಂಗ್ ಸೆಂಟರ್ಸ್ ಆ್ಯಂಡ್ ಕೋರ್ಸ್. ದೆನ್ ಐ ಕ್ಯಾನ್ ಗೆಟ್ ದ ಡೀಟೇಲ್ಸ್ ಆಫ್ ಸೆಂಟರ್ ಆಸ್ ವೆಲ್ ಆಸ್ ಕೋರ್ಸ್. ಇಫ್ ಯು ಆರ್ ಇಂಡಿವಿಜುವಲಿ ಎಸ್ಟಾಬ್ಲಿಷಿಂಗ್ ಅ ರಿಲೇಷನ್ಶಿಪ್ ಅಮಂಗ್ ಸೆಂಟರ್ಸ್ ಆಸ್ ವೆಲ್ ಆಸ್ ಕೋರ್ಸ್, ದೆನ್ ಯು ಆರ್ ಗೋಯಿಂಗ್ ಟು ಬಿ ಗೆಟ್ಟಿಂಗ್ ಇನ್ಕಂಪ್ಲೀಟ್ ಇನ್ಫಾರ್ಮೇಷನ್ಸ್. ಟು ಓವರ್ಕಮ್ ದಿಸ್ ವಿ ಆರ್ ಗೋಯಿಂಗ್ ಬಿ ಯೂಸಿಂಗ್ ದಿಸ್ ಅಗ್ರಿಗೇಷನ್. ದಿಸ್ ಅಗ್ರಿಗೇಷನ್ ವಿಚ್ ಇಸ್ ಗೋಯಿಂಗ್ ಬಿ ಕಂಬೈನಿಂಗ್ ಟೂ ಆರ್ ಮೋರ್ ಎಂಟಿಟಿ ಕಂಬೈನಿಂಗ್ ಆಸ್ ಅ ಸಿಂಗಲ್ ಎಂಟಿಟಿ. ಆ್ಯಂಡ್ ವಿ ಆರ್ ಅಲೌ ಟು ಎಸ್ಟಾಬ್ಲಿಷ್ ಅ ರಿಲೇಷನ್ಶಿಪ್ ಅಮಂಗ್ ದಿಸ್ ಕಂಬೈನ್ಡ್ ಎಂಟಿಟಿ. ದಟ್ ಈಸ್ ಕಾಲ್ಡ್ ಆಸ್ ಅನ್ ಅಗ್ರಿಗೇಷನ್ಸ್. ಓಕೆ, ವಿ ವಿಲ್ ಸ್ಟಾಪ್ ಹಿಯರ್. ಇನ್ ನೆಕ್ಸ್ಟ್ ಕ್ಲಾಸ್ ವಿಲ್ ಗೋಯಿಂಗ್ ಟು ಬಿ ಡಿಸ್ಕಸ್ ಆನ್ ಕೀ. ವಾಟ್ ಈಸ್ ಕೀ? ವಾಟ್ ಆರ್ ದ ಡಿಫ್ರೆಂಟ್ ಟೈಪ್ಸ್ ಆಫ್ ಕೀಸ್ ಆರ್ ದೇರ್ ಇನ್ ಡೇಟಾಬೇಸ್? ವಿಲ್ ಗೋಯಿಂಗ್ ಟು ಬಿ ಡಿಸ್ಕಸ್ ಇನ್ ನೆಕ್ಸ್ಟ್ ಕ್ಲಾಸ್.